ಸಾರ್ವಭೌಮ ವಿಜಯತೆ, ದುರ್ಯೋಧನ ಸಾರ್ವಭೌಮ ವಿಜಯತೆ, ದುರ್ಯೋಧನ ಸಾರ್ವಭೌಮಕ್ಕೆ ಭೌಬರ ಭೌಬರ ಭೌಬರ. ಅಂಗರಾಜ ಮಾವ, ಛಲದಿಂ ಬಂದು ಕುರು ಸಾರ್ವಭೌಮಂ, ಛಲದಿಂ ಬಂದು ಕುರು ಸಾರ್ವಭೌಮಂ, ಅತಿ ಪರಾಕ್ರಮಿನಾನೆಂದೆನಿಸಿರ್ಪೇ. ಛಲದಿಂ ಬಂದು ಕುರು ಸಾರ್ವಭೌಮಂ, ಅತಿ ಪರಾಕ್ರಮಿನಾನೆಂದೆನಿಸಿರ್ಪೇ. ಘನವೀರ ಕ್ಷತ್ರಿಯ ಕುಲ ಪ್ರಖ್ಯಾತಿ ಎಂದನ್ವಯಂ, ಘನವೀರ ಕ್ಷತ್ರಿಯ ಕುಲ ಪ್ರಖ್ಯಾತಿ ಎಂದನ್ವಯಂ, ಮೆರವೀ ಹಸ್ತಿನಾಪುರ ಚಕ್ರೇಶ್ವರನಾಗಿರ್ಕೊಡಂ ಗಳಿಸಿರ್ಪೇ. ಗಳಿಸಿರ್ಪೇ ಭೀಷ್ಮ ದ್ರೋಣಾದಿ ಸೈಂಧವರನ. ಸಹೋದರ ಮಾವ ಅಂಗರಾಜ, ವೈಭವದಿ ಮೆರವೆ ಇದರ ಜೋಳ್, ವೈಭವದಿ ಮೆರವೆ. ವೈಭವದಿ ಮೆರವೆ ಇದರ ಜೋಳ್, ವೈಭವದಿ ಮೆರವೆ. ವೀರ ಧೀರರೊಳು ಘನಗುಣ ನೆನೆಸಿ ತಾರ ಚರಿತ ಸಾಮ್ರಾಜ್ಯದ ಸಿರಿಯಲಿ. ವೀರ ಧೀರರೊಳು ಘನಗುಣ ನೆನೆಸಿ ತಾರ ಚರಿತ ಸಾಮ್ರಾಜ್ಯದ ಸಿರಿಯಲಿ, ನಿರುತವು ಧರೆಯಲಿ ಹರುಷದಿ ಬಾಳ್ವೆ. ನಿರುತವು ಧರೆಯಲಿ ಹರುಷದಿ ಬಾಳ್ವೆ, ನಿರುತವು ಧರೆಯಲಿ ಹರುಷದಿ ಬಾಳ್ವೆ. ನಿರುತವು ಧರೆಯಲಿ ಹರುಷದಿ ಬಾಳ್ವೆ, ನಿರುತವು ಧರೆಯಲಿ ಹರುಷದಿ ಬಾಳ್ವೆ. ನಿರುತವು ಧರೆಯಲಿ ಹರುಷದಿ ಬಾಳ್ವೆ. ವೈಭವದಿ ಮೆರವೆ ಇದರ ಜೋಳ್, ವೈಭವದಿ ಮೆರವೆ. ಸಹೋದರ ಮಾವ, ಭೀಷ್ಮ ದ್ರೋಣ ರವಿ ಸುತ ಕರ್ಣ ಶಕುನಿ ದುಶಾಸನ ಸೈಂಧವಯನ ಇರೆ. ಭೀಷ್ಮ ದ್ರೋಣ ರವಿ ಸುತ ಕರ್ಣ ಶಕುನಿ ದುಶಾಸನ ಸೈಂಧವಯನ ಇರೆ. ತರೆಯನು ಆಳುವೆ ವೈಭವದಿ. ಸಹೋದರ ಧರಣಿಯ ನಾಡುವೆ ವೈಭವದಿ, ಮೆರೆಯುವೆ ಸಿರಿಯಲಿ ಕುರುಪತಿ ಎನಿಸಿ. ಮೆರೆಯುವೆ ಸಿರಿಯಲಿ ಕುರುಪತಿ ಎನಿಸಿ. ತಾರಿ ಭುಜ ಬಲ ಪರಕ್ರಮ ತೋರಿ, ಘನ ಗುಣಯುತ ಬಲ ಮೀರಿ ಹಠ ಮಾಡಿ. ಸಹೋದರ ಅಂಗರಾಜ ಮಾವ, ಸಾರಿ ಭುಜ ಬಲ ಪರಕ್ರಮ ತೋರಿ, ಘನ ಗುಣಯುತ ಬಲ ಮೀರಿ ಹಠ ಮಾಡಿ. ವೈರಿಯ ಗರ್ಭವ ಛಲದೋಳ್ ಮುರಿಯುತ್ತೆ, ವೈರಿಯ ಗರ್ಭವ ಛಲದೋಳ್ ಮುರಿಯುತ್ತೆ. ಸಹೋದರ
ಛಲದೋಳ್ ಮುರಿಯುತ್ತೆ ವೈರಿಯ ಗರ್ಭವ ಛಲದೋಳ್ ಮುರಿಯುತ್ತೆ ವೈರಿಯ ಗರ್ಭವ ಛಲದೋಳ್ ಮುರಿಯುತ್ತೆ ವೈರಿಯ ಗರ್ಭವ ಛಲದೋಳ್ ಮುರಿಯುತ್ತೆ ವೈಭವದಿ ಮೆರೆವೆ ಜೋಳ್ ವೈಭವದಿ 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 ಮೆರವೆ ಶ್ರೀಮದ್ ಗೋಕುಲಾನಂದ ಗೋವರ್ಧನೋದ್ಧಾರ ಶ್ರೀವರ ಕೇಶವ ಮಾಧವ ಶ್ರೀಕೃಷ್ಣ ಪರಮಾತ್ಮರು ಬರುತ್ತಿದ್ದಾರೆ. ಜಯ ಜಯ ಯದುಪತಿ, ಜಯ ಜಯ ಶ್ರೀಕೃಷ್ಣ, ಜಯ ಜಯ ಜಯ. ಸ್ವಾಗತ ಸ್ವಾಗತ ಪಾಂಡವರ ರಾಯಭಾರಿಗೆ ಪ್ರಚಂಡ ಸ್ವಾಗತ. ಭಲೆ ಭಲೆ ಕರುಣಾಳು ಕುರುಭೂಪ ರಾಜೇಶ್ವರ ಕರುಣಾಳು ಕುರುಭೂಪ ರಾಜೇಶ್ವರ ಕುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ ಕುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ ಕರುಣಾಳು ಕುರುಭೂಪ ರಾಜೇಶ್ವರ ರೇಪು ಭಯಂಕರ ರೂಪ ಮನೋಕರ ಚಾಪ ವಿದ್ಯೆಯ ಬಲ್ಲ ಕರ್ಣನ ಪರಮಾಪ್ತ ರೇಪೋ ಭಯಂಕರ ರೂಪ ಮನೋಕರ ಚಾಪ ವಿದ್ಯೆಯ ಬಲ್ಲ ಕರ್ಣನ ಪರಮಾಪ್ತ ರೇಪೋ ಭಯಂಕರ ರೂಪ ಮನೋಕರ ಛಾಪ ವಿದ್ಯೆಯ ಬಲ್ಲ ಕರ್ಣನ ಪರಮ ಆಪ್ತ ರೇಪೋ ಭಯಂಕರ ರೇಪೋ ಭಯಂಕರ ರೂಪ ಮನೋಕರ ಛಾಪ ವಿದ್ಯೆಯ ಬಲ್ಲ ಕರ್ಣನ ಪರಮ ಆಪ್ತ ಸೋದರ ಮಾವನ ಸೋದರ ಮಾವನ ಹಿತದಿ ಚತುರ ಗಾಂಧಾರಿ ದೇವಿಯ ಪ್ರೇಮದ ಕುವರ ಗಾಂಧಾರಿ ದೇವಿಯ ಪ್ರೇಮದ ಕುವರ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ
ಎಲ್ಲವ ಬಲ್ಲವ ಈ ಜಗಮಲ್ಲ ಕರುನಾಳು ಕುರು ಭೂಪರಾಜೇಶ್ವರ ಕುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ ಕುಲ ಕುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ ಕರುನಾಳು ಕುರು ಭೂಪರಾಜೇಶ್ವರ ಸಹೋದರ ಅಂಗರಾಜ ಮಾವ ಭಲೆ ಭಲೆ ನೀಲವರ್ಣಧಾರೆ ಈ ಚೆಲುವ ವರ್ಣದ ಚೆಲುವ ನೀಲವರ್ಣದ ನೀಲಿವರ್ಣದಾರಿ ನೀಲವರ್ಣದಾರಿ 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 ಈ ಚೆಲುವ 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 ನೀಲವರ್ಣದ ಈ ಚೆಲುವ ಕೊಳಲನಾದದಿ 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 ಜಗದ ಜನರ ಜಗದ ಜನರ ಜಗದ ಜನರ ಜಗದ ಜನರ ಮನವ ಮನವ
ಜಗದ ಜನರ ಮನವ ಮರುಳುಗೊಳಿಪ ಕೊಳಲನಾದದಿ ಕೊಳಲನಾ ಕೊಳಲನಾದದಿ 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 ಕೊಳಲನಾ ಜಗವು ಜಗದ ಜನರ ಜಗದ ಜನರ ಮನವ ಮರುಳುಗೊಳಿಪ ಶ್ರೀ ಕೃಷ್ಣ ಕೃಷ್ಣ ಗೋಪಾಲ ಕೃಷ್ಣ ಜಗತ್ತೋ ಜಗತ್ತೋದ್ಧಾರಕ ಚಿಕ್ಕಣ್ಣ ಸ್ವಾಮಿಯ ಚಿಕ್ಕಣ್ಣ ಸ್ವಾಮಿಯ ಶ್ರೀ ಕೃಷ್ಣನಿಗೆ ಕೃಷ್ಣನಿಗೆ ಶ್ರೀ ಕೃಷ್ಣನಿಗೆ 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 ಗೋಪಾಲ ಕೃಷ್ಣನಿಗೆ ಈ ನರ್ತಕಿಯರ ನಮನಗಳು ನಮನಗಳು ಕೃಷ್ಣ ಕೃಷ್ಣ ನರ್ತಕಿ ಓಡೋದು ಕ್ಷಮಿಸಿ ಮಹಾಪ್ರಭು ತಕದೆ ಮಿತಕ ಜಣು ತಕದೆ ಮಿತಕ ಜಣು ತಕದೆ ಮಿತಕ ಜಣು ತಾಮ್ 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 ಹಾ ಅಲೆ ಅಲೆ ತಕದೆ ಮಿತಕ ಜಣು ತಕದೆ ಮಿತಕ ಜಣು ತಕದೆ ಮಿತಕ ಜಣು ತಾಮ್ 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 ತಕದೆ ಮಿತಕ ಜಣು ತಕದೆ ಮಿತಕ ಜಣು ತಕದೆ ಮಿತಕ ಜಣು ತಾಮ್ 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 ತಕದಿಮಿ ತಕ ಜಣು ತಕದಿಮಿ ತಕ ಜಣು ತಕದಿಮಿ ತಕ ಜಣು ತಾಮ್ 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 ತಕದಿಮಿ ತಕ ಜಣು ತಕದಿಮಿ ತಕ ಜಣು ತಕದಿಮಿ ತಕ ಜಣು ತಾಮ್ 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 ತಕದಿಮಿ ತಕ ಜಣು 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 ತಾಮ್ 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 ದಿಮಿ ತಕ ಜಣು ದಿಮಿ ತಕ ಜಣು ದಿಮಿ ತಕ ಜಣು ತಾಮ್ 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 ದಿಮಿ ತಕ ಜಣು ದಿಮಿ ತಕ ಜಣು ತಾಮ್ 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 ತಕ ದಿಮಿ ತಕ ಜಣು ತಕ ದಿಮಿ ತಕ ಜಣು ತಕ ದಿಮಿ ತಕ ಜಣು ತಾಮ್ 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 ತಕ ದಿಮಿ ತಕ ಜಣು ತಾಮ್ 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 ತಕ ದಿಮಿ ತಕ ಜಣು ತಾಮ್ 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 ತಕದಿಮಿ ತಕ ಜಣು ತಾಮ್ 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 ತಕದಿಮಿ ತಕ ಜಣು ತಾಮ್ ತಾಮ್ ತಕದಿಮಿ ತಕ ಜಣು ತಕದಿಮಿ ತಕ ಜಣು ತಕದಿಮಿ ತಕ ಜಣು ದಿಮಿ ತಕ ಜಣು ತಕದಿಮಿ ತಕ ಜಣು ದಿಮಿ ತಕ ಜಣು ತಕದಿಮಿ ತಕ ಜಣು ದಿಮಿ ತಕ ಜಣು ದಿತ್ತಕ ನಕಜಂ ತಜಂ ತರಿ ತಕ ದಿತ್ತಕ ನಕಜಂ ತಜಂ ತರಿ ತರಿ ತ ಜಣು ತಕಿಟ ತದಿಮಿ ತಕ ಜಣು ತರಿ ತ ಜಣು ತಕಿಟ ತದಿಮಿ ತಕ ಜಣು ದಿತ್ತಗ ನಕಜಂ ತಜಂ ತರಿದಗ ದಿತ್ತಗ ನಕಜಂ
ತಜಂ ತರಿ ತರಿ ತಜನು ತಕಿಟ ತದಿಮಿ ತಕಜನು ತರಿ ತಜನು ತಕಿಟ ತದಿಮಿ ತಕಜನು ತದ್ದಿತ್ತಗಣ ಕಜಂ ತಜಂ ತರಿ ತಗ ದಿತ್ತಗಣ ಕಜಂ ತಜಂ ತರಿ ತಾಂಕಿಡ್ತಗ ದರಿಗಿಡ್ತಗ ತಾಂಕಿಡ್ತಗ ದರಿಗಿಡ್ತಗ ತುಗು ದರಿಗಿಡ್ತಗ ತಾಂಕಿಡ್ತಗ ದರಿಗಿಡ್ತಗ ತಾಂಕಿಡ್ತಗ ದರಿಗಿಡ್ತಗ ತುಗು ದರಿಗಿಡ್ತಗ ತದ್ದಿತ್ತಗಣ ಕಜಂ ತಜಂ ತರಿ ತಗ ದಿತ್ತಗಣ ಕಜಂ ತಜಂ ತರಿ ತಾಂಕಿಡ್ತಗ ದರಿಗಿಡ್ತಗ ತಾಂಕಿಡ್ತಗ ದರಿಗಿಡ್ತಗ ತುಗು ದರಿಗಿಡ್ತಗ ತಾಂಕಿಡ್ತಗ ದರಿಗಿಡ್ತಗ ತಾಂಕಿಡ್ತಗ ದರಿಗಿಡ್ತಗ ತುಗು ದರಿಗಿಡ್ತಗ ತದ್ದಿತ್ತಗಣ ಕಜಂ ತಜಂ ತರಿದಗ ದಿತ್ತಗಣ ಕಜಂ ತಜಂ ತರಿ ತಾಂಕಿಡತಗ ತರಿಗಿಡತಗ ತದ್ಧೀ ಗಿಣ್ಣತ್ತಂ ತಾಂಕಿಡತಗ ತರಿಗಿಡತಗ ತದ್ಧೀ ಗಿಣ್ಣತ್ತಂ ತದ್ದಿತ್ತಗಣ ಕಜಂ ತಜಂ ತರಿದಗ ದಿತ್ತಗಣ ಕಜಂ ತಜಂ ತರಿ ತಾಂಕಿಡತಗ ತರಿಗಿಡತಗ ತದ್ಧೀ ಗಿಣ್ಣತ್ತಂ ತಾಂಕಿಡತಗ ತರಿಗಿಡತಗ ತದ್ಧೀ ಗಿಣ್ಣತ್ತಂ ತಗದೆ ಮಿದಕ ಜಣ ದಿ ಮಿದಕ ಜಣ ತಗದೆ ಮಿದಕ ಜಣ ದಿ ಮಿದಕ ಜಣ ತಗದೆ ಮಿದಕ ಜಣ ದಿ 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 ಮಿದಕ ಜಣ ತಕದಿ ಮಿದಕ ಜಣ ತಕದಿ ಮಿದಕ ಜಣ ತಕದಿ ಮಿದಕ ಜಣ ದಿ ಮಿದಕ ಜಣ ತಚ್ಚಂ ತಕಚಂ ತಕಿಟಚಂ ತದಿಂಗಿಣ್ಣತಂ ತದಿಂಗಿಣ್ಣತ ತದಿಂಗಿಣ್ಣಕ ತಚ್ಚಂ ತಕಚಂ ತಕಿಟಚಂ ತದಿಂಗಿಣ್ಣಕ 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 ತಚ್ಚಂ ತಕಚಂ ತಕಿಟಚಂ ತದಿಂಗಿಣ್ಣಕ ತದಿಂಗಿಣ್ಣಕ ತದಿಂಗಿಣ್ಣತ ತದಿಂಗಿಣ್ಣಕ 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 ತಾಂ ಕಿಟತಕ ದಿನ್ ದಿನ್ನ ಕಿಟತಕ ದಿನ್ ದಿನ್ನ ತಾಂ ಕಿಟತಕ ದಿನ್ ದಿನ್ನ ತಕಿಟತಾಂ ತದಿಂಗಿಣಕ ತಾಂ ಕಿಟತಕ ದಿನ್ ದಿನ್ನ ತರಿಗಿಡತಕ ದಿನ್ ತಾಂ ಕಿಟತಕ ದಿನ್ ದಿನ್ನ ತರಿಗಿಡತಕ ದಿನ್ನ ತಾಂ ಕಿಟತಕ ದಿನ್ ದಿನ್ನ ತರಿಗಿಡತಕ ದಿನ್ನ ತಾಂ ಕಿಟತಕ ದಿನ್ ದಿನ್ನ ತದಿಂಗಿಣಕ ತದಿಂಗಿಣ ತಾಂ ಕಿಟತಕ ದಿನ್ ದಿನ್ನ ಕಿಟತಕ ತಕ ದಿನ್ನ ತಾಂ ಕಿಟತಕ ದಿನ್ ದಿನ್ನ ತದಿಂಗಿಣ ತದಿಂಗಿಣಕ ತಾಂ ಕಿಟತಕ ದಿನ್ ದಿನ್ನ ಕಿಟತಕ ತಕ ದಿನ್ನ ತಾಂ ಕಿಟತಕ ದಿನ್ ದಿನ್ನ ತದಿಂಗಿಣಕ ತದಿಂಗಿಣಕ ತಕಿಟ ತಚನ ತಚನ ತಕಿಟ ತಚನ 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 ಅಲೆ ಅಲೆ ತಕಿಟ ತಚನ ತಚನ ತಕಿಟ ತಚನ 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 ತಕಿಟ ತಚನ ತಚನ ತಕಿಟ ತಚನ ತಚನ ತಕದಿ ಮಿದಕ ಜನ ತಕದಿ ಮಿದಕ ಜನ ತಕದಿ ಮಿದಕ ಜನ ಮಿದಕ ಜನ ತಕದಿ ಮಿದಕ ಜನ ಮಿದಕ ಜನ ತಚನ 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 ತಿಂದ ಜನ ತನ ತಿಂದ ಜನ ತಚನ ತಕದಿ ಮತನ ತಚನ ತಕಿಟ ತಚನ ತಚನ ತಕದಿ ಮಿದಕ ಜನ ತಕದಿ ಮಿದಕ ಜನ ತಕದಿ ಮಿದಕ ಜನ ಮಿದಕ ಜನ ತಕದಿ ಮಿದಕ ಜನ ಮಿದಕ ಜನ ತಕದಿ ಮಿದಕ ಜನ ಮಿದಕ ಜನ ತಾಂ ಕಿಟತಕ ದಿನ್ ದಿನ್ನ ಕಿಟತಕ ದಿನ್ ದಿನ್ನ ತಾಂ ಕಿಟತಕ ದಿನ್ ದಿನ್ನ ಕಿಟತಕ ದಿನ್ ದಿನ್ನ ತಕಿಟ ತಚನ ತಚನ ತಕಿಟ ತಚನ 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 ತಕಿಟ ತಚನ ತಚನ ತಕದಿ ಮಿದಕ ಜನ ತಕದಿ ಮಿದಕ ಜನ ಮಿದಕ ಜನ ತಕದಿ ಮಿದಕ ಜನ ತಕದಿ ಮಿದಕ ಜನ ಮಿದಕ ಜನ ತಕದಿ ಮಿದಕ ಜನ ಮಿದಕ ಜನ ಮಿದಕ ಜನ ತಕದಿ ಮಿದಕ ಜನ ಮಿದಕ ಜನ ತಕ ತಕಿಟ ತಕ ತಕಿಟ ತಕ ತಕಿಟ ತಕ ತಕಿಟ ತಕ ತಕಿಟ ತಕ ತಕಿಟ ತಿರುದೌ ತಕ ತಕಿಟ ತಕ ತಕಿಟ ತಕ ತಕಿಟ ತಿರು ತಕ ತಕಿಟ ತಕ ತಕಿಟ ತಕ ತಕಿಟ ಕಿರುದೌ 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 ತಕಿಟ ತಕ ತಕಿಟ ತಕ ತಕಿಟ ತಕ ತಕಿಟ ಕಿರುದೌ ತಕ ತಕಿಟ ತಕ ತಕಿಟ ತಕ ತಕಿಟ ಕಿರುದೌ ತಕ ತಕಿಟ ತಕ ತಕಿಟ ತಕ ತಕಿಟ ಕಿರುದೌ ತಕ ತಕಿಟ ಕಿರುದೌ ತಕ ತಕಿಟ ಕಿರುದೌ ತಕ
ಗಿಡ ಗಿಡಗದಂ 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 ತಗದೆ ಮಿದಕ ಜಣ ದಿ ಮಿದಕ ಜಣ ತಗದೆ ಮಿದಕ ಜಣ ದಿ ಮಿದಕ ಜಣ ತಗದೆ ಮಿದಕ ಜಣ ದಿ ಮಿದಕ ಜಣ ದ ದಿತ್ತಕ ಜಣ ತ ದಿತ್ತಕ ಜಣ ತ ತಗ ಜಣ ತ ಜಣ ತ ತ ತದಿಂಗ್ ಗಿಡಗ ತಗ ತದಿಂಗ್ ಗಿಡಗ ತಗ ದಿಗ ತದಿಂಗ್ ಗಿಡಗ ದ ದಿತ್ತಕ ಜಣ ತ ದಿತ್ತಕ ಜಣ ತ ತಗ ಜಣ ತ ಜಣ ತ ತ ತದಿಂಗ್ ಗಿಡಗ ತಗ ತದಿಂಗ್ ಗಿಡಗ ತಗ ದಿಗ ತದಿಂಗ್ ಗಿಡಗ ದ ದಿತ್ತಕ ಜಣ ತ ದಿತ್ತಕ ಜಣ ತ ತಗ ಜಣ ತ ಜಣ ತ ತ ತದಿಂಗ್ ಗಿಡಗ ತಗ ತದಿಂಗ್ ಗಿಡಗ ತಗ ದಿಗ ತದಿಂಗ್ ಗಿಡ ತದಿಂಗ್ ಗಿಡಗ ತಗ ತದಿಂಗ್ ಗಿಡಗ ತಗ ದಿಗ ತದಿಂಗ್ ಗಿಡ ತದಿಂಗ್ ಗಿಡಗ ತಗ ತದಿಂಗ್ ಗಿಡಗ ತಗ ದಿಗ ತದಿಂಗ್ ಗಿಡಗ ತ ಭೀಮನಿಗಿವನು ಕಡುವೈರಿ ನಮ್ಮ ಹಸ್ತಿನಪುರದೊಡೆಯ ಗದಧಾರಿ ಇವನಿಗೆ ಸರಿಸಾಟಿ ಯಾರಿಗರಿಲ್ ಛಲದಲ್ಲಿ ಬಲದಲ್ಲಿ ಛಲದಲ್ಲಿ ಬಲದಲ್ಲಿ ಸರಿಸಾಟಿ ಯಾರಿಲ್ ಕರುನಾಳು ಕುರುಭೂಪ ರಾಜೇಶ್ವರ ಕುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ ಕರುನಾಳು ಕುರುಭೂಪ ರಾಜೇಶ್ವರ ಕರುನಾಳು ಕುರುಭೂಪ ರಾಜೇಶ್ವರ ಕರುನಾಳು ಕುರುಭೂಪ ರಾಜೇಶ್ವರ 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 ಶ್ರೀಕೃಷ್ಣನ ಸಭೆಗೆ ಬಂದ ಉದ್ದೇಶವನ್ನು ತಿಳಿಸಬಹುದು. ತಿಳಿಸುವೆನು. ಪರಮ ಪೂಜ್ಯರಾದ ಆಚಾರ್ಯರೇ, ವೃದ್ಧರೇ, ಕೌರವ ಪಕ್ಷರೇ, ಈ ದಿನ ನಾನು ಪಾಂಡವರ ರಾಯಭಾರಿಯಾಗಿ ಇಲ್ಲಿಗೆ ಬಂದಿರುವೆನು. ಅವರು ಕಳಿಸಿರುವ ಸಂದೇಶವನ್ನು ನಿಮ್ಮ ಮುಂದಿರುವುದು ನನ್ನ ಅಭಿಮತ. ಕುರು ಪಾಂಡವರ ಭವಿಷ್ಯ ರಾಜಕಾರ್ಯ ವ್ಯವಸ್ಥೆಯು ಇಂದು ಇಲ್ಲಿ ನಿರ್ಣಯಿಸಲ್ಪಡಬೇಕಾಗಿದ್ದರಿಂದ ನಾನು ನಿಮ್ಮ ಮುಂದಿರುವ ಪ್ರಶ್ನೆಗಳನ್ನು ನೀವು ಅನುಗ್ರಹಿಸಿ ಗಮನಿಸಬೇಕಾಗಿ ಬೇಡುತ್ತೇನೆ. ಈ ವಿಷಯದಲ್ಲಿ ನಿಮಗೆ ಉಪೇಕ್ಷೆ, ಪಕ್ಷಪಾತ, ಅಸಂಬದ್ಧ ಪ್ರಲಾಪ, ಆತುರ ಮುಂತಾದ ಭಾವನೆಗಳನ್ನು ತಿಳಿಸಿ ತೀರ್ಪು ಕೊಡಬೇಕಾಗಿದೆ. ಈ ರೀತಿ ನೀವು ಮಾಡದೆ ಹೋದರೆ ಮುಂದೆ ಆಗಬಹುದಾದ ಅನರ್ಥಗಳಿಗೆಲ್ಲ ನೀವೇ ಕಾರಣವಾಗುವಿರಿ. ನಿಮ್ಮ ಮುಂದಿರುವ ಪ್ರಶ್ನೆಯು ಸಮಗ್ರ ಭಾರತ ಕ್ಷತ್ರಿಯ ರಾಜರ ಅಸ್ತಿತ್ವ ನಾಸ್ತಿತ್ವಗಳನ್ನು ನಿರ್ಧರಿಸುವೆಂಬುದನ್ನು ತಿಳಿಯಿರಿ. ಈ ಪವಿತ್ರವಾದ ಭರತ ಭೂಮಿಯನ್ನು ಶಾಂತಿ ಎಂಬ ಅಮೃತ ಧಾರೆಯಿಂದ ಅಭಿಷೇಕ ಮಾಡುವರು, ಇಲ್ಲ ಭಯಂಕರವಾದ ರಕ್ತಧಾರೆಯಿಂದ ಮಾತೃ ಮೂರ್ತಿಯನ್ನು ತೊಗಿಸುವರು. ಇವೆರಡರಲ್ಲಿ ಒಂದು ಪ್ರಶ್ನೆಯು ಈ ದಿನ ಇಲ್ಲಿ ನಿರ್ಣಯಿಸಲ್ಪಡಬೇಕಾಗಿದೆ. ಈ ಪೀಠಿಕೆಯಲ್ಲಿ ಕಾಲಹರಣ ಮಾಡದೆ ಮುಖ್ಯ ವಿಷಯಕ್ಕೆ ಬರುತ್ತೇನೆ. ಕಪಟ ದ್ಯೂತದಲ್ಲಿ ಪರಾಜಿತರಾದ ಮೇಲೆ ಧರ್ಮಶೀಲರು ಸತ್ಯವಂತರಾದ ಪಾಂಡವರು ತಮ್ಮ ಪ್ರತಿಜ್ಞೆಯಿಂದ ವನವಾಸ ಜ್ಞಾತವಾಸವನ್ನು ಪೂರೈಸಿಕೊಂಡು ಹಿಂತಿರುಗಿರಲ್ಲವೇ? ಇನ್ನು ನಿಮ್ಮ ವಾಗ್ದಾನ ಉಳಿದಿದೆ. ಅವರು ನನ್ನೊಡನೆ ಈ ರೀತಿ ಸಂದೇಶವನ್ನು ಕಳಿಸಿದ್ದಾರೆ. ಪ್ರತಿಜ್ಞೆಯಂತೆ ನಾವು ನಡೆದುಕೊಂಡವು, ಮುಂದೆ ವಾಗ್ದಾನ ಮಾಡಿದಂತೆ ನಮಗೆ ಸಲ್ಲಬೇಕಾದ ಅರ್ಧ ರಾಜ್ಯವನ್ನು ನಮಗೆ ಕೊಡಿ ಎಂದು. ಸಭಾಸದರೇ, ಕೇಳಿದಿರಾ ಈ ಪಾಂಡವರ ವಿನಯ ವಚನವನ್ನು? ಬಾಲ್ಯದಿಂದಲೂ ನೀವು ಅವರ ಮೇಲೆ ತೋರಿಸುತ್ತಿದ್ದ ದೀರ್ಘ ವೈರವನ್ನು ಮರೆಯಲು ಪಾಂಡವಂತರು ಸಿದ್ಧರಾಗಿದ್ದಾರೆ. ವಿಷಭೋಜನ, ಲಾಕ್ಷಾಗ್ರಹದಾನ, ಕಪಡದ್ಯೂತ ಇವೆಲ್ಲಕ್ಕಿಂತಲೂ ಮಿಗಿಲಾಗಿ ದ್ರೌಪದಿಯ ಈ ಮಹಾಪಾಪಗಳನ್ನು ಮನ್ನಿಸಿ ಪಾಂಡವರು ತಮ್ಮ ಭಾಗಕ್ಕಾಗಿ ನಿಮ್ಮಲ್ಲಿ ಯಾಚಿಸುತ್ತಿರುವಾಗ ಈ ಸುಸ್ಸಮಯನ್ನು ವ್ಯರ್ಥಪಡಿಸದೆ ಶಾಂತಿ ಸಮಾಧಾನಕ್ಕೆ ಪ್ರಯತ್ನಿಸಿ. ಅವರ ಸಂದೇಶವನ್ನೇ ಕುರುಪಿತ ಭೀಷ್ಮರೇ, ಇದು ಯಾವ ಧರ್ಮ? ಕುರುಪಿತ ಭೀಷ್ಮರೇ, ಇದು ಯಾವ
ಸ್ವಧರ್ಮ ಭರತ ಭೂಮಿಗೆ ಸ್ವತಂತ್ರರಾರೋ ಭರತ ಭೂಮಿಗೆ ಸ್ವತಂತ್ರರಾರೋ ಗುರುಕುಲಕ್ಕೆ ಗುರು ದ್ರೋಣರೇ ಗುರುಕುಲಕ್ಕೆ ಗುರು ದ್ರೋಣರೇ ಇದು ಯಾವ ನ್ಯಾಯ ಕಪಟ ವಂಚನೆ ಅಟ್ಟಹಾಸ ಕಪಟ ವಂಚನೆ ಮೋಸ ಅಟ್ಟಹಾಸ ಅರಸು ಕುಲ ಧರ್ಮ ನಶಿಸಿತೆ ಮಹಾರಾಜ ಧರಣಿಯ ಆಳಿದವರೆಲ್ಲ ಮರಳಿ ಬರರೋ ಧರಣಿಯ ಆಳಿದವರೆಲ್ಲ ಮರಳಿ ಬರರೋ ಸಂಧಿ ಬೇಡಲು ಬಂದ ರಾಯಭಾರಿ ಬರದ ವಂಶ ಕುಲಾಂತಕನಲ್ಲವಯ್ಯ ಯಮಸುತ ಭೀಮಾರ್ಜುನನ ಕುಲ ಸಹದೇವ ಯಮಸುತ ಭೀಮಾರ್ಜುನನ ಕುಲ ಸಹದೇವ ಸಾಮಾನ್ಯರೆಂದರಿತು ದುಡುಕಬೇಡ ಸಮಭಾಗವನಿತ್ತು ಸುಖದಿ ಬಾಳು ಸುಯೋಧನ ನನ್ನ ಸಂದೇಶವನ್ನು ತಿಳಿಸಿರುವೆನು. ಮುಂದೆ ವಿಚಾರ ಅವಿಚಾರ ಕರ್ತವ್ಯಗಳನ್ನು ಪರಿಪಾಲಿಸುವುದು ಪ್ರಾಜ್ಞರಾದ ನಿಮ್ಮೆಲ್ಲರಿಗೂ ಸೇರಿದೆ. ಯೋಧನ ಬೇಡ ಬೇಡ ರಾಜೇಂದ್ರ ಈ ಪರಿಯ ಬೇಡುವೆನು ಬೇಡ ಬೇಡ ವೈರವ ಬಿಟ್ಟಿಗ ಪಾಂಡವರು ನೀನು ವೈರವ ಬಿಟ್ಟಿಗ ಪಾಂಡವರಳು ನೀನು ವೈರವ ಬಿಟ್ಟಿಗ
ಅಣ್ಣ ತಮ್ಮಂದಿರು ಈ ವೈರವನ್ನು ಮರೆತು ಸುಖ ಸಂತೋಷದಿಂದ ಬಾಳು. ಆ ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ವೈಭವದಿಂದ ಬಾಳು. ಸುಖದ ಜನರೆಲ್ಲರೂ ನಿನ್ನನ್ನು ವೈಭವದಿಂದ ಕುಮಾರ, ನನ್ನ ಮಾತನ್ನು ಕೇಳು. ಏತಗೆ ಅನುಜರು ಬಿಡು ಪಂತ ಏತಗೆ ಅನುಜರು ಬಿಡು ಪಂತ ಬೋಧಗೆ ಕಿವಿ ಕೊಡದಿರು ಜೋಗೆ ದುರುಳರ ಬೋಧಗೆ ಕಿವಿ ಕೊಡದಿರು ಜೋಗೆ ರಾಜವನೇ ಸುಖದಿ ಬಾಳು ರಾಜವನಿತು ಸುಖದಿ ಬಾಳು. ಏತಗೆ ಅನುಜರು ಬಿಡು ಪಂತ ಏತಗೆ ಅನುಜರು ಬಿಡು ಪಂತ ಬಿಡು ಪಂತ ಬಿಡು ಪಂತ. ಸುಯೋಧನ, ಪಿತಾಮಹ ಭೀಷ್ಮನ ಉದ್ದೇಶವು ನನ್ನ ಆದೇಶವು ಒಂದೇ ಆಗಿದೆ. ಪಾಂಡವರಿಗೆ ಕೊಡಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಆಧರಿಸು. ಇದೇ ನನ್ನ ಅಭಿಮತ. ಯಾರು? ಓ ಚಿಕ್ಕಪ್ಪ ವಿದುರ ಮಹಾಶಯ, ನನಗುಪದೇಶ ಮಾಡುವವರಲ್ಲಿ ನೀನು ಒಬ್ಬನೋ? ನಡೆಯಲಿ ನಿನ್ನ ಅರಣ್ಯರೋಧನ. ಹೌದು ದುರ್ಯೋಧನ, ನನ್ನ ರೋದನವು ಅರಣ್ಯ ರೋದನವೇ. ನಿನ್ನಂಥವರಿಗೆ ಸದುಪದೇಶ ಮಾಡಬಾರದೆಂದು ದೊಡ್ಡವರು ಹೇಳಿದ್ದಾರೆ. ಏನು ಮಾಡಲಿ, ಕೆಡುವವರನ್ನು ನೋಡಿದಾಗ ಅವರಿಗೆ ಬುದ್ಧಿ ಹೇಳುವುದು ವಿವೇಕಿಗಳ ಕರ್ತವ್ಯ. ನಾನೀಗ ಸುಮ್ಮನಿದ್ದರೆ ದೋಷವೂ ಸಂಭವಿಸುವುದು. ಯೌವನ ಮದದಿಂದ ನೀನು ಗರ್ವಿತನಾಗಿರುವೆ, ರಾಜ್ಯ ಮದದಿಂದ ನಿನ್ನ ಕಿವಿಗಳೂ ಮುಚ್ಚಿ ಹೋಗಿವೆ. ಆದರೂ ಹೇಳುವೆನು ಕೇಳು. ಶ್ರೀಕೃಷ್ಣ ಪರಮಾತ್ಮರು, ಪಿತಾಮಹ ಭೀಷ್ಮರು ಇವರೆಲ್ಲರೂ ಹೇಳಕ್ಕಿಂತ ಹೆಚ್ಚಿಗೆ ನಾನೇನು ಹೇಳಲಾರೆ. ಸುಖ ಸಂಪತ್ತು ಶಾಶ್ವತವಲ್ಲ, ಹಠದಿಂದ ಅದನ್ನು ಕಳೆದುಕೊಳ್ಳಬೇಡ. ರಾಜ್ಯವಲ್ಲವನ್ನು ನೀನೇ ಅನುಭವಿಸು. ನಿನ್ನ ಇಚ್ಛೆ ಇದ್ದಷ್ಟಾದರೂ ಆ ಪಾಂಡವರಿಗೆ ಭೂಮಿಯನ್ನಾದರೂ ಕೊಡು. ಇದೇ ನನ್ನ ಕೊನೆಯ ಅಭಿಪ್ರಾಯ. ಈ ನೀತಿಯನ್ನು ಆ ಪಾಂಡವರಿಗೆ ಹೇಳಲಲ್ಲ ಏಕೆ? ಸಾಕು, ಸುಮ್ಮನೆ ಕುಳಿತುಕೋ. ನಿನಗಾಗಲಿ ಕೃಷ್ಣನಿಗಾಗಲಿ ನನ್ನೊಬ್ಬನಲ್ಲಿ ಮಾತ್ರ ದೋಷವು ಕಾಣುತ್ತಿರುವುದು. ಆ ಪಾಂಡವರು ನಿರ್ದೋಷಿಗಳಲ್ಲವೇ? ಕುಂತಿ ಪುತ್ರ ಪಕ್ಷಪಾತಿಯಾದ ನೀನು ನಿನ್ನ ಸ್ವಭಾವಕ್ಕೆ ಸರಿಯಾದುದನ್ನೇ ಹೇಳಿದೆ. ಕೃಷ್ಣ ಮಹಾನುಭಾವನಾದ ನೀನು ನಿನ್ನ ದೂತತ್ವವನ್ನು ಬಲು ಶ್ಲಾಘನೀಯವಾಗಿಯೇ ಮುಗಿಸಿದೆ. ಆದರೆ ಈ ನಿನ್ನ ಮರಳು ಮಾತಿಗೆ ಒಡಂಬಡುವ ಬುದ್ಧಿಹೀನನು ಮಾತ್ರ ಈ ದುರ್ಯೋಧನನಲ್ಲ. ಇದು ಶುದ್ಧ ಕ್ಷತ್ರಿಯನ ರಕ್ತ. ಸ್ವಾಭಿಮಾನ ಶೂನ್ಯತೆಯ ಕೊಳಕು ನೀರಲ್ಲ ಕೃಷ್ಣ, ಕೊಳಕು ನೀರಲ್ಲ. ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಾಗ್ರಹದ, ದುರಹಂಕಾರದ, ಕೃಷ್ಣ ದುಸ್ಸಹವಾಸದ, ದುರಾಜದ ದುರಾಭಿಮಾನ. ವಿಚಾರ ಮಾಡು ಗೌರವೇಶ್ವರ.
ಸಾಕು ನಿನ್ನ ವಾಗ್ಪಟತ್ವ. ಏನು ಹೇಳಿದೆ? ನಾನದನ್ನು ಮೊದಲೇ ಬಲ್ಲೆ. ನಮ್ಮದು ದುರಾಗ್ರಹದ, ದುರಹಂಕಾರದ, ದುಸ್ಸಹವಾಸದ, ದುರಾಶಯದ ದುರಭಿಮಾನವೇ. ಹಾಗಲ್ಲ, ಕೇಳು ಕೃಷ್ಣ. ಭರತ ಕಂಠವ ಜಯಿಸಿ ಹರುಷದಿ ಗುರುಕುಲವ ಪರಿಪಾಲಿಸುತ್ತಿರ್ಪ ಜನಗದಾರು ಸಾಟಿ. ಕೃಷ್ಣ, ಭರತ ಕಂಠವ ಜಯಿಸಿ ಹರುಷದಿ ಗುರುಕುಲವ ಪರಿಪಾಲಿಸುತ್ತಿರ್ಪ ಜನಗದಾರು ಸಾಟಿ. ಭಂಡ ಭೀಮನ ಹುಂಡಿಗೆಯ ಸೀಳಲು ಪಂಥಗೈದ ಎನ್ನನು ಜನಿಗದಾರು ಸಾಟಿ. ಭಂಡ ಭೀಮನ ಹುಂಡಿಗೆಯ ಸೀಳಲು ಪಂಥಗೈದ ಎನ್ನನು ಜನಿಗದಾರು ಸಾಟಿ. ಕುಮಾರಸ್ವಾಮಿಯ ಮೆಚ್ಚಿಸಿ ಕುಮಾರಸ್ವಾಮಿಯ ಮೆಚ್ಚಿಸಿ ಕಾಲವಿದ ಧನುವನ್ ಪಡೆದ ಈ ಕರ್ಣನಿಗೆ ಸಾಟಿಯೇ ಆ ನಿನ್ನ ಅರ್ಜುನ. ಅಸಮಬಲಶಾಲಿಗಳು ಅಸಮಬಲಶಾಲಿಗಳು ಭೀಷ್ಮ ದ್ರೋಣಾದಿಗಳು ಸಾಹಸದಿ ಸದೆ ಬಡಿವರು ಮಕುಟ ಮರ್ದನರ. ಕೃಷ್ಣ, ಹಾಗಲ್ಲ, ಕೇಳು ಕೃಷ್ಣ. ಈ ಕೌರವೇಶ್ವರನನ್ನು ಸ್ಥಳ ಬಡಿಯಬೇಕೆಂದನಲ್ಲವೇ ಆ ನಿನ್ನ ಬಂಡ ಭೀಮ. ಅದು ದುರಾಗ್ರಹ. ಲೋಕೈಕ ವೀರನಾದ ನನ್ನ ಮಿತ್ರ ಕರ್ಣನನ್ನು ವಧಿಸಬೇಕೆಂದನಲ್ಲವೇ ಆ ನಿನ್ನ ಹೇಳಿ ಪಾರ್ಥ. ಅದು ದುರಹಂಕಾರ. ಅಭಿಮಾನ ಶೂನ್ಯತೆಯಿಂದ ನಿನ್ನಂತಹ ಕಪಟಿಯ ಸ್ನೇಹವನ್ನು ಬೆಳೆಸಿದರಲ್ಲವೇ ಆ ಹೇಳಿ ಪಾಂಡವರು. ಅದು ದುರಭಿಮಾನ. ದುರ್ಯೋಧನ ದುಶ್ಯಾಸನರನ್ನು ಪುಡಿಗೈದು ಭರತ ಖಂಡದಲ್ಲಿ ತಮ್ಮ ಧ್ವಜ ಪತಾಕೆಯನ್ನು ಎತ್ತಿ ಹಾರಿಸುವ ಯೋಜನೆ ಮಾಡುತ್ತಿರುವರಲ್ಲವೇ ಆ ನಿನ್ನ ಹೇಳಿ ಪಾಂಡವರು. ಅದು ದುರಾಶಯ. ನಾವು ಸಮರ್ಥರು, ನಾವೇ ಜಯಶೀಲರು ಎಂದು ಹೆಮ್ಮೆಗೊಳ್ಳುತ್ತಿರುವರಲ್ಲವೇ ಆ ನಿನ್ನ ಬಡ ಪಾಂಡವರು. ಅದು ದುರಭಿಮಾನ. ಹೆಚ್ಚೇನು ಕೃಷ್ಣ, ಹೆಚ್ಚೇನು? ನೀವಾರು ಏನೇ ಹೇಳಿದರು ಈ ಕೌರವನ ನಿರ್ಧಾರ ಚಲಿಸುವುದಿಲ್ಲ, ಚಲಿಸಲಾಗದು. ಸುಮ್ಮನೆ ಕಂಠಶೋಷಣೆಯಿಂದ ಪ್ರಯೋಜನವಿಲ್ಲ. ಅಗ್ರಜ, ಹೇಳಿ ಪಾಂಡವರ ಕೂಡಿ ಬಾಳಲು ಬೇಡ ಬೇಡವೋ ಬೇಸರವೋ. ಅಗ್ರಜ, ಹೇಳಿ ಪಾಂಡವರ ಕೂಡಿ ಬಾಳಲು ಬೇಡ ಬೇಡವೋ ಬೇಸರವೋ. ಬೇಡ ಬೇಡವೋ ಬೇಸರವೋ, ಬೇಡ ಬೇಡವೋ ಬೇಸರವೋ. ನಾಡಿಗೋಗಲಿ ನಾಡು ದೊರೆಯದು ಕೊಡಲಾಗದು ರಾಜ್ಯವ. ಅಗ್ರಜ, ನಾಡಿಗೋಗಲಿ ನಾಡು ದೊರೆಯದು ಕೊಡಲಾಗದು
ಅಣ್ಣನ ಮಾತುಗಳೆಲ್ಲ ನನಗೊಪ್ಪಿತು. ಈ ಕುರು ಸಹೋದರ ಹೃದಯದಲ್ಲಿ ಪ್ರಜ್ವಲಿಸುತ್ತಿರುವ ಕೋಪಗ್ನಿ ಜ್ವಾಲೆಯು ಇಂತಹ ಯುದ್ಧ ಬಿರುಮಾತುಗಳಿಂದ ಶಾಂತವಾಗುವುದಿಲ್ಲವೋ ಕೃಷ್ಣ? ಬಲ ಬಲ ಸಹೋದರ. ದುರ್ಯೋಧನ ದುಶ್ಯಾಸನರ ಅಭಿಮತವೇ ನನ್ನ ಅಭಿಮತ. ನನ್ನ ಕಡುವೈರಿ ಅರ್ಜುನನ ಮೇಲಿನ ಹಾಗೆಯೇ ತೀರದಾಗಿ ಹೊರತು ಈ ರಾಧೆಯರಿಗೆ ಮೃಷ್ಟಾನವು ರುಚಿಸುವುದಿಲ್ಲ. ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ ಕೃಷ್ಣ. ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ ದೂತನಾಗಲು ಏಕೆ ದಾತನಾರೋ ಹಿತವಾ ಮರೆತು ಕೆಣಕಿ ಫಲಿಸುವುದೇ ಮುನ್ನ ಬರುವುದು ವೀರ ಸಮರ. ರಾಜೇಂದ್ರ, ಸಂಧಿಯ ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಅಪೇಕ್ಷಿಸುವುದು ವೃದ್ಧರಿಗೆ ಸೌಭಾಗ್ಯವಾದ ಹೊರತು ನಮ್ಮಂತಹ ಕ್ಷತ್ರಿಯ ವೀರರಿಗಲ್ಲ ಕೃಷ್ಣ, ಕ್ಷತ್ರಿಯ ವೀರರಿಗಲ್ಲ. ಕರ್ಣ, ನೀನು ಅವರಂತಾನೆ ಮಾತನಾಡುತ್ತಿರುವ ಅರ್ಜುನ ವೈಯಕ್ತಿಕ ವೈರಕ್ಕೆ ಕ್ಷತ್ರಿಯ ಸಮೂಹವನ್ನು ಬಲಿಕೊಡಲು ಯಾಚಿಸುವೆಯಾ? ಇದು ನಿನ್ನ ಧರ್ಮವೇ? ಕೃಷ್ಣ, ಸಲ್ಲದು ನಿನಗೆ ವಲ್ಲಭನೇ, ಸಲ್ಲದು ನಿನಗೆ ವಲ್ಲಭನೇ, ಎಲ್ಲ ವಿಷಯವ ವಲ್ಲಭನೇ, ಸಲ್ಲದು ನಿನಗೆ ವಲ್ಲಭನೇ, ವಾಮ ವಲ್ಲಭನೇ. ಕೃಷ್ಣ, ಪಾಂಡು ತಾನೆಯರ ಹಿತವನು ಬಯಸುತ್ತ ಪಾಂಡು ತಾನೆಯರ ಹಿತವನು ಬಯಸುತ್ತ ಸಂಧಿಯ ನಾಟಕವ ಆಡಲೆಂದು ಬಂದೆಯ. ಸಂಧಿಯ ನಾಟಕವ ಆಡಲೆಂದು ಬಂದೆಯ, ಸಲ್ಲದು ನಿನಗೆ ವಲ್ಲಭನೇ, ಎಲ್ಲ ವಿಷಯವ ವಲ್ಲಭನೇ, ಸಲ್ಲದು ನಿನಗೆ ವಲ್ಲಭನೇ, ವಾಮ ವಲ್ಲಭನೇ. ಹಠವಂತರು ನಾವು ದಿಟವಿದು ತಿಳಿದಿ, ಹಠವಂತರು ನಾವು ಕೃಷ್ಣ, ಕೃಷ್ಣ ಹಠವಂತರು ನಾವು ದಿಟವಿದು ತಿಳಿಲಿ,
ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಬೇಡಲು ಬಂದೆಲ್ಲವೇ? ನಿನ್ನ ಧರ್ಮಕ್ಕಿಂತ ತನುಮನವನ್ನೆಲ್ಲವನ್ನು ಈ ನನ್ನ ಮಿತ್ರ ಕೌರವೇಶ್ವರನಿಗಾಗಿ ಅರ್ಪಿಸುವ ಈ ನನ್ನ ಧರ್ಮವೇ ಎಷ್ಟೋ ಮೇಲು. ಭಲೆ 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 ಅಂಗಾಧಿಪತಿ, ಈ ನಿನ್ನ ಬಿರುನುಡಿಗಳಿಂದ ಯದು ನಂದನ ಗಂಟಲು ಬಿಗಿದಂತಾಗಿರುವುದು. ಓಹೋ, ಬೇರೆ ಮೇರಿತು. ಮಧೋನ್ಮತ್ತರಾದ ನಿಮ್ಮೊಡನೆ ಮಾತನಾಡುವುದೇ ಅನುಚಿತ. ಆದರೂ ಒಂದು ಮಾತನಾಡುವನು ಕೇಳಿ. ಭಾರತ ಭೂಮಿ ಸದೈಶಿ ಭಾರತ ಭೂಮಿ ಸದೈಶಿ ನಿರಾಕರಿಸದಿದೆ ಭಾರತ ಭೂಮಿ ಸದೈಶಿ ದುರ್ಯೋಧನ, ಈ ನಿನ್ನ ಗುರು ಹಿರಿಯರನ್ನು, ಬಂಧುಗಳನ್ನು, ಸಹೋದರರನ್ನು ಒಂದು ಸಾರಿ ದೃಷ್ಟಿಸಿ ನೋಡು. ನಿನ್ನೊಬ್ಬನ ಸಲುವಾಗಿ ಕುರುಕುಲವನ್ನೇ ಧ್ವಂಸ ಮಾಡಬೇಕೆ? ಪಾಂಡವರು ನಿನ್ನ ತಂದೆ ಪ್ರಭುತ್ವವನ್ನು ಅಂಗೀಕರಿಸುವವರು, ನಿನ್ನನ್ನು ಯುವರಾಜನೆಂದು ಸನ್ಮಾನಿಸುವವರು. ನಿಮ್ಮೆಲ್ಲರ ಸ್ನೇಹ, ಶಾಂತಿ, ಪ್ರೀತಿಯ ಹೊರತು ಅವರಿಗೆ ಮತ್ತೇನು ಬೇಡ. ಯೋಚಿಸು, ಇದು ಅತ್ಯಂತ ಮಾತ್ಕರವಾದ ವಿಷಯ. ಈ ಸಂಧಿಯನ್ನು ನಿರಾಕರಿಸಬೇಡ. ಅಲ್ಪ ಪ್ರಯತ್ನದಿಂದ ಮಹಾಫಲವನ್ನು ಹೊಂದಿದೆ. ಶತ್ರುಗಳ ತಲೆಬಾಗಿ ನಿನ್ನಲ್ಲಿ ಕ್ಷಮಾ ಭಿಕ್ಷೆಯನ್ನು ಬೇಡುವರು. ಮಿತ್ರರು ಪುಳಕಿತರಾಗಿ ನಿನ್ನ ಆಲಂಗಿಸುವರು. ಪಾಂಡವರ ಈ ಸಾಮ್ರಾಜ್ಯ ಶಾಸನವು ನಿರಾಯಾಸವಾಗಿ ನಿನ್ನ ಕೈ ಸೇರುವರು. ಪಾಂಡವನೊಡನೆ ಸಮಾನ ಭಾವದಿಂದ ಪ್ರಜಾಪನೆ ಪವಿತ್ರ ಯಜ್ಞದಲ್ಲಿ ದೀಕ್ಷಿತನಾಗು. ಆಗ ವಿಶ್ವ ಜಗತ್ತಿನಲ್ಲಿ ಅಪ್ರತಿಮ ನೆನೆಸಿವೆ. ಮಾನವ ಲೋಕವು ನಿನ್ನನ್ನು ಆದಿಸಿ ನರಪತಿ ಎಂದು ಹೊಗಳುವುದು. ಪಾಂಡವರಿಗೆ ರಾಜ್ಯದ ಮೇಲೆ ಒಕ್ಕನ್ನು ಒಪ್ಪಿಕೊಳ್ಳದಿದ್ದರೆ ಹೋಗಲಿ, ಅವರ ಇಷ್ಟವನ್ನಾದರೂ ನೆರವೇರಿಸು. ಸಂಧಿಗೆ ಸಮ್ಮತಿಸು. ದಾನವ ವಿಜಯ ಯದುಪತಿಯು ಕೇವಲ ಪಾಂಡವರ ಸಲುವಾಗಿಯೇ ಅಲ್ಲ, ಮತ್ತಾರ ಸಲುವಾಗಿ, ನಿಮ್ಮಗಳ ಸಲುವಾಗಿ, ಮುಂದೊದಗುವ ಭೀಷಣ ಯುದ್ಧದಲ್ಲಿ ಮಾನವ ಕೋಟಿಯನ್ನು ಉತ್ತರಿಸುವ ಸಲುವಾಗಿ ನಿಂದು ಇಂದಲ್ಲಿ ಈ ಭಿಕ್ಷೆಯನ್ನು ಬೇಡವೇನು. ಭಿಕ್ಷಾ ಪ್ರದಾನ ಮಾಡ ಕೌರವೇಶ್ವರ. ಇದರಲ್ಲಿ ನನ್ನ ಅಪರಾಧವೇನಿರುವುದು ಇದು ರಾಜ? ಪಾಂಡವರು ಜೂಜಾಡಿ ರಾಜ್ಯಾದಿ ಸಂಪತ್ತನ್ನು ಕಳೆದುಕೊಂಡಿದ್ದು ನನ್ನ ತಪ್ಪೇ? ಮಾವ, ತಪ್ಪೇ ಇಲ್ಲ. ಸತ್ಯ ಪರಿಪಾಲನೆಗಾಗಿ ವನವಾಸ ಮಾಡಿದ್ದು ಅಧರ್ಮದ ಕಾರ್ಯವೋ? ಮಾವ, ಎಲ್ಲಾದರೂ ಉಂಟೇ? ಕೇಳು ವಾಸುದೇವ, ಈ ವಿಫಲವಾದ ಸಾಮ್ರಾಜ್ಯವನ್ನು ಶಾಸನ ಮಾಡಲು ಈ ದುರ್ಯೋಧನ ಹೊರತಾಗಿ ಮತ್ತಾರೂ ಶಕ್ತರಲ್ಲ. ಪಾಂಡವರು ಪಾಂಡವರು ಪುರುಷ ಪ್ರಧಾನರೆಂದರು ಹುವೆಯ ಕೃಷ್ಣ. ಆ ರೋಷರಹಿತ ಪಾಂಡವರನು ನೀ ಕೃಷ್ಣ. ಪುರುಷ ಪ್ರಧಾನರೆಂದರು ಹುವೆಯ ಕೃಷ್ಣ. ಆ ರೋಷರಹಿತ ಪಾಂಡವರನು ನೀ ಭರತ ಕಂಠವನಾಳ್ವ ಗಂಡುಗಲಿಗಳವರಾಗಿರ್ನೊಡೆ.
ಗಂಡದೆಯ ಗುಂಡಿಗೆಯುಳ್ಳವರೇ ಆಗಿರ್ದೊಡೆ ಕೃಷ್ಣ ಭರತ ಕಂಠವನಾಳುವ ಗಂಡುಗಲಿಗಳವರಾಗಿರ್ದೊಡೆ ಖಂಡದೆಯ ಗುಂಡಿಗೆಯುಳ್ಳವರೇ ಆಗಿರ್ದೊಡೆ ಹೆಂಡತಿಯ ವಸ್ತ್ರಾಪಹರಣವ ಖಂಡಿಸಿ ಹೆಂಡತಿಯ ವಸ್ತ್ರಾಪಹರಣವ ಖಂಡಿಸಿ ಚಂಡಮಂಡಲವ ತೋರಿ ಪ್ರಚಂಡತ್ವವ ಮೆರೆಯದೆ ಚಂಡಮಂಡಲವ ತೋರಿ ಪ್ರಚಂಡತ್ವವ ಮೆರೆಯದೆ ಚಂಡರನ್ವಯ ಸಭೆಯೋಳ್ ತಲೆ ತಗ್ಗಿಸಿ ಕುಳಿತ ಆ ಲಜ್ಜಹೀನರು ಓರ್ದಂಡರೆಬೆ ಮಾಧವ ಮಾಧವ ಪಾಂಡವರಿಗೆ ಭಿಕ್ಷಾವೃತ್ತಿಯೇ ಯೋಗ್ಯವಾದ ಜೀವನ. ಧರ್ಮ ವೀರರುಗಳಾದ ಅವರುಗಳ ಕೈಯಲ್ಲಿ ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಒಪ್ಪಿಸುವ ಅಪಮಾನ ನನ್ನಿಂದಾಗದು ಕೃಷ್ಣ, ನನ್ನಿಂದಾಗದು. ಯುದ್ಧದ ಭಯವನ್ನು ತೋರಿಸುವೆಯಾ ಮುಕುಂದ? ಯುದ್ಧವು ಕ್ಷತ್ರಿಯನ ಧರ್ಮ, ಅರ್ಥ, ಕಾಮ, ಮೋಕ್ಷ ಮತ್ತು ಜೀವನದ ಏಕಮಾತ್ರ ಸಾಧನೆ. ಯುದ್ಧದ ಸಲುವಾಗಿ ಕ್ಷತ್ರಿಯನೆಂದಿಗೂ ಭಯಪಡುವುದಿಲ್ಲ, ಭಯಪಡಲಾರ, ಭಯಪಡಲಾಗದು. ಸ್ಥಿರನಾಗ ದುರ್ಯೋಧನ, ನಿನ್ನ ಅಭಿಷ್ಟವು ಯುದ್ಧವೇ ಆದರೆ ಅಗತ್ಯವಾಗಿ ಅದನ್ನೇ ಹೊಂದುವೆ. ಆದರೆ ನಿನ್ನ ಯುದ್ಧವಲ್ಲ, ಭಯಂಕರ ಆತ್ಮಹತ್ಯೆ, ಪಾಪಾಶಯ, ಕುರುಬಂದ ಕಳಂಕ ಸ್ವರೂಪನೇ. ನಿನ್ನ ಅಪರಾಧಗಳು ಏನೆಂದು ಕೇಳವೆಯೋ? ನಿನ್ನ ಅಪರಾಧಗಳು ಅಗಣ್ಯ, ಅಬೋಧ. ರಾಜಸೇವಾಗದಲ್ಲಿ ಪಾಂಡವರ ಸಂಪತ್ತನ್ನು ನೋಡಿ ಕುರುಬಿದ ನೀನು ಶಕುನಿಯ ಸಲಹೆಯಂತೆ ಯುಧಿಷ್ಠಿರನ ಕಪಟ ಜೊತೆಗೆ ಸೆಳೆದು ತಂದು ಮರೆತೆಯ? ಸಹೋದರರ ಪತ್ನಿಯನ್ನು ರಾಜ್ಯಸಭೆಗೆ ಸೆಳೆದು ತಂದು ಮಾಡಿದ ಅಪರಾಧವು ಅನಂತ ಕಾಲದ ಪ್ರಳಯ ಧೂಮಕೇತುವಿನಂತೆ ನಿನ್ನ ನೀತ ಸ್ಮೃತಿ ನಿಮ್ಮ ಬಾಳಿಸಿ ನೆನಪಿನಲ್ಲಿಡು. ಧರ್ಮನಿಷ್ಠರು, ಸ್ನೇಹಶೀಲವಾದ ಆತ್ಮೀಯ ಬಂಧುಗಳಲ್ಲಿ ನಿನ್ನ ಜಗಣ್ಯವಾದ ರಾಕ್ಷಸ ವೃತ್ತಿಯನ್ನು ತೋರಿಸಿದೆ. ವಾರಣಾವತಿ ಅಡಗಿನ ಮನೆ, ಏಕಚಕ್ರದಲ್ಲಿ ಕುಂತಿಗಾದ ಭಂಗ, ವಿಷಪ್ರಾಸನ, ಸರ್ಪಬಂಧನ ಇವೆಲ್ಲವನ್ನ ಮರೆತೆಯ? ಭೀಷ್ಮ ದ್ರೋಣಾದ ಗುರುಜನ ಮಾತನ್ನು ನಿರಾಕರಿಸಿ ಅನ್ಯಾಯ ಆಚರಣೆ ಪ್ರಮರ್ತನಾದ ನಿನಗೆ ಕೀರ್ತಿ ಶ್ರೇಯಸ್ಸು ಎಂದಿಗೂ ಲಭಿಸದು. ಕೆಟ್ಟರೂ ಸರಿ ಕಟ್ಟ ಕಡೆಯದಾಗಿ ಪಾಂಡವರನ್ನು ಕಾಡಿಗಟ್ಟಬೇಕೆಂದು ಪಟ್ಟು ಹಿಡಿದ ಕೆಚ್ಚದೆಯ ವೀರ ಕಟ್ಟಾಳು ಈ ಕೌರವೇಶ್ವರನನ್ನು ಕಂಡು ಕೆಣಕಿ ಕೇಕೆ ಹಾಕಿ ನಕ್ಕಳಲ್ಲ. ಆ ನಿನ್ನ ಪಾಂಡವರ ಸತಿ ಪಾಂಚಾಲಿ ಅಂದೇ ತೊಟ್ಟೆನು ಈ ಛಲವನ್ನ. ಭೂತ ಪ್ರೇತಗಳಿಗೆ ಒಡೆಯನಾದ ಭೂತನಾಥೇಶ್ವರನೇ ಸ್ವಯಂ ಕದನಕ್ಕೆ ಕಾಲ್ಕೆರೆದು ನಿಂತರೂ ಸರಿಯೇ. ಕಲಿವಂಶದಿಂದ ಉದ್ಭವಿಸಿದ ಈ ಕುರು ಸಾಮ್ರಾಜ್ಯವೆಲ್ಲವೂ ಕುರು ರಕ್ತದ ಮಡಿಮಲಲ್ಲಿ ಕೊಚ್ಚಿ ಹೋದರೂ ಸರಿಯೇ. ಹಸ್ತಿನಾವತಿಯ ಚಕ್ರೇಶ್ವರನಾದ ನಾನು, ಅಂದರೆ ಈ ದುರ್ಯೋಧನ, ಮಸಣದ ಮಣ್ಣಲ್ಲಿ ಮಣ್ಣಾಗಿ ಮಣ್ಣಿಡಿದು ಹೋದರೂ ಸರಿಯೇ. ಛಲವನ್ನು ಬಿಡೆ, ನೆಲವನ್ನು ಕೊಡೆ. ಕೇಳು ಮುರಹರಿಯೇ, ಹಠ ಮಾಡಿ ಗೆಲ್ಲಲಿ ರಾಜವ ಕೃಷ್ಣ. ಕೇಳು ಮುರಹರಿಯೇ, ಹಠ ಮಾಡಿ ಗೆಲ್ಲಲಿ ರಾಜವ. ಛಲವ ಬಿಡೆನು, ನೆಲವ ಕೊಡೆನು ಕೃಷ್ಣ. ಛಲವನು ಬಿಡೆನು, ನೆಲವನ್ನು ಕೊಡೆನು. ಛಲವ ಜೈತಿಗನ ಮುದದಿ ಮೆರವೆ ಕೊಡುವುದಿಲ್ಲ. ಕಾಡೆಯ ಮಾತಿದು ನ ಸಾರಿಬೇಡು, ಬಿಡುವುದಿಲ್ಲ ಕೃಷ್ಣ. ಆ ಪಾಂಡುನಂದನನು ಎನ್ನೊಡನೆ ಯುದ್ಧವ ಕೃಷ್ಣ. ಆ ಪಾಂಡುನಂದನನು ಎನ್ನೊಡನೆ ಯುದ್ಧವ ಮಾಡಿ ಗೆಲ್ಲಲಿ ರಜ ನೋಡಿಕೊಳ್ಳುವೆನ ಕೃಷ್ಣ. ಮಾಡಿ ಗೆಲ್ಲಲಿ ರಜ ನೋಡಿಕೊಳ್ಳುವೆನ. ಛಲವ ಬಿಡೆನು, ನೆಲವ ಕೊಡೆನು. ಛಲವ ಬಿಡೆನು, ನೆಲವ ಕೊಡೆನು. ಛಲವ ಜಯಿಸಿಗನ ಮುದದಿ ಮೆರವೆ ಕೊಡುವುದಿಲ್ಲ.
ನಾಡೆಯ ಮಾತಿದು ನಾ ಸಾಧಿಪೇದು ಕೊಡುವುದಿಲ್ಲ ಕೃಷ್ಣ ಯೂತದಲ್ಲಿ ಪಾಂಡವರು ಸೋತು ಶರಣಾಗಿ ಹರೋ ಯೂತದಲ್ಲಿ ಪಾಂಡವರು ಸೋತು ಶರಣಾಗಿ ಹರು ನೀತಿಯ ನರಿಯದ ಈ ಪರಿನುಡಿವೆಯ ಕೃಷ್ಣ ನೀತಿಯ ನರಿಯದ ಈ ಪರಿನುಡಿವೆಯ ಛಲವಾ ಬಿಡೆನು ನೆಲವಾ ಕೊಡೆನು ಛಲವನು ಬಿಡೆನು ನೆಲವನ್ನು ಕೊಡೆನು ಛಲವ ಜಯಿಸಿ ಕನ ಮುದದಿ ಮೆರಲೆ ಕೊಡುವುದಿಲ್ಲವೋ ನಾಳೆಯ ಮಾತಿದು ನಾ ಸಾರಿದೆ ಕೊಡುವುದಿಲ್ಲವೋ ಬಿಡುವುದಿಲ್ಲ ಕೊಡುವುದಿಲ್ಲವೋ ರಾಘವ ಪಾಂಡವರು ರಾಜ್ಯವನ್ನು ಬಯಸುವುದಾದರೆ ಅದು ದೊರಕುವುದು ರಣಾಂಗಣದಲ್ಲಿ, ಶಸ್ತ್ರಾಸ್ತ್ರಗಳ ಆಹ್ವಾನದಲ್ಲಿ, ರತಿಕರ ವೀರ ಘೋಷದಲ್ಲಿ. ಸಂಧಾನದಿಂದೆಂದಿಗೂ ರಾಜ್ಯ ಲಭಿಸದು. ಛಲ ತೊಟ್ಟು ಮಾಡುವೆ ಯುದ್ಧ ಖಡಾಖಡಿ. ಸತ್ತರೆ ಸಾನ್ನಿಧ್ಯ, ಬದುಕಿದ್ದರೆ ಸಾಮ್ರಾಜ್ಯ. ಹೋಗು ಹೋಗು, ಸಂಗ್ರಾಮ ಸಲಕರಣಿಗಳನ್ನು ಹಣಿಪಡಿಸುವಂತೆ ಆ ನಿನ್ನ ಪಾಂಡವರಿಗೆ ತಿಳಿಸಿಬಿಡು. ಗೌರವೇಶ್ವರ, ಈ ದರ್ಪಿತ ವಾಕ್ಯಗಳನ್ನು ಎಷ್ಟು ಸಹಿಸಬಲ್ಲೆ? ನಡೆ ಹೋಗುವ. ಅಣ್ಣ, ಸಹೋದರ, ಅವರ ರಾಜ್ಯಸಭೆಯಲ್ಲ, ಪಾಂಡುನಂದನರ ಮಿತ್ರಕೂಟ. ನಿನ್ನ ಅನ್ನವನ್ನು ತಿಂದು ಪರಿಪುಷ್ಟರಾದ ಈ ವೃದ್ಧರು ನಿನ್ನ ನಿಂದನೆಯನ್ನು ಹೇಗೆ ತದಿಕಚ್ಚಿರಾಗಿ ಕೇಳುತ್ತಿರುವರು ನೋಡು ಅಣ್ಣ. ಸರಿಯಾಗಿ ಹೇಳಿದರೆ ಎಂತ ದ್ರೋಹ ಚಿಂತನೆಗೂ ತಕ್ಕವರಲ್ಲ. ನಡಿ, ನಾವಿನ್ನೊಂದು ಕ್ಷಣ ನಿಲ್ಲಲಾರೆ. ಸರಿಯಾಗಿ ಹೇಳಿದೆ ಸಹೋದರ. ಈ ಶತ್ರುಗಳ ಮಧ್ಯೆ ನಮಗೇನು ಕೆಲಸ? ನಡೆ. ಕುಮಾರನಲ್ಲಿ ವಿದುರ, ಹೋಗಿ ಕುಮಾರನನ್ನು ಕರೆದುಕೊಂಡು ಬಾ. ಯಾರು ನನ್ನನ್ನು ಕರೆಸಿದವರು? ನಾನು ಪುತ್ರ ಕುಮಾರ. ತನಯ ಕುಮಾರ. ಅಮ್ಮ. ಕುವರ ಕುಮಾರ,
ನಾನು ಪುತ್ರ, ನಾನು ನಿನ್ನ ತಾಯಿ. ಅಗಣ್ಯ ವ್ರತೋಪಾಸಗಳನ್ನು ಮಾಡಿ ನಿನ್ನನ್ನು ಪಡೆದಿರುವೆನು. ಎದೆಯ ರಕ್ತವನ್ನು ಬಸಿದು ನಿನ್ನನ್ನು ಸಲುಹಿರುವೆನು. ನಿನ್ನ ಕಲ್ಯಾಣವೇ ದೇವರಲ್ಲಿ ನನ್ನ ಏಕಮಾತ್ರ ಭಿಕ್ಷೆ. ಬಾಲ್ಯದಲ್ಲಿ ನಿನ್ನ ಕಣ್ಣುಗಳಿಂದೊಂದು ತೊಟ್ಟು ನೀರು ಬಿದ್ದರು ನನ್ನ ದೇಹದ ರಕ್ತವು ನಷ್ಟವಾದಂತೆ ಎಂದು ಭಾವಿಸುತ್ತಿದ್ದೆನು. ನಾನು ನಿನ್ನ ಹಿತಕ್ಕಾಗಿಯೇ ಹೇಳುವೆನು. ಪಾಂಡವರೊಡನೆ ದ್ವೇಷವನ್ನು ಬಿಟ್ಟು ಅರ್ಧ ರಾಜ್ಯವನ್ನು ಅವರಿಗೆ ಕೊಡು. ನಿನ್ನ ಸುಖ ಸಂಪದವನ್ನು ನೋಡುವ ಸಲುವಾಗಿ ಮುಚ್ಚಿರುವ ಈ ಕಣ್ಣುಗಳಿಂದ ರಕ್ತದ ಹನಿಗಳು ಸುರಿಯದಿರಲಿ. ಮಾತೃ ಪ್ರೇಮವು ಬತ್ತುವುದು ನಕ್ಷತ್ರಗಳ ಎಣಿಕೆ ಇರುವುದು. ಆದರೆ ಮಾತೃ ಪ್ರೇಮವು ಅನಂತ, ಅಗಾಧ, ಅಗಣ್ಯ. ಮಾತೃ ಪ್ರೇಮವು ಮಾನವ ಹೃದಯದ ಕೌಸ್ತುಭ ರತ್ನ, ಭಾವನಾ ಸಮುದ್ರದ ಮಂಥನದಿಂದ ಹುಟ್ಟಿದ ಅಮೃತ. ಅಬೋಧ ಬಾಲಕನಂತೆ ಆ ರಕ್ತವನ್ನು ಒಡೆಯಬೇಡ ಪುತ್ರ. ಪಾನಮತ್ತನಾದ ಪಾಷಾಂಡನಂತೆ ಆ ಅಮೃತವನ್ನು ಭೂಮಿಯಲ್ಲಿ ಚೆಲ್ಲಬೇಡ. ನಾನು ನಿನ್ನ ಹಿತಕ್ಕಾಗಿಯೇ ಹೇಳುವೆನು. ಚತುರ್ದಶ ಭುವನಗಳಲ್ಲಿ ಹುಡುಕಿದರು ತಾಯಿಯಂತಹ ಬಂಧುವು, ಹಿತೈಷಿಯು, ಸ್ನೇಹಿತೆಯೂ ಮತ್ತಾರೂ ದೊರಕುವುದಿಲ್ಲ. ನನ್ನ ಮಾತನ್ನು ನಿರಾಕರಿಸಬೇಡ ಮಗನೇ. ಪಾಂಡವರೊಡನೆ ಸಂಧಿಗೆ ಸಮ್ಮತಿಸು. ಅರ್ಧ ರಾಜ್ಯವನ್ನು ಅವರಿಗೆ ಕೊಡು. ಅವರೊಡನೆ ಸಮಾನ ಭಾವದಿಂದ ಭೂಮಿಯನ್ನಾಳು. ಅಮ್ಮ, ಪುನಃ ಅದೇ ಮಾತು ತಾಯಿ. ನಿನ್ನ ಪುತ್ರನಾಗಿ ನಾನು ಜನಿಸಿ ಕ್ಷತ್ರಿಯ ಧರ್ಮವನ್ನು ತ್ಯಜಿಸಲೇ? ಇಲ್ಲ, ಇಲ್ಲ. ಈ ಜಗತ್ತೆಲ್ಲವೂ ಪ್ರತಿಭಟಿಸಿದರು ಈ ದುರ್ಯೋಧನನು ಧರ್ಮಚ್ಯುತನಾಗುವುದಿಲ್ಲ. ಯುದ್ಧವು ಕ್ಷತ್ರಿಯನ ಧರ್ಮ. ರಾಜ್ಯವನ್ನು ಅಪೇಕ್ಷಿಸುವವರು ಅದನ್ನು ಯುದ್ಧ ಮಾಡಿ ಪಡೆಯಲಿ. ಕೃಷ್ಣ, ಪಾಂಡವರು ಸಂಧಿಯನ್ನು ಅಪೇಕ್ಷಿಸುವುದಾದರೆ ಅದು ದೊರಕುವುದು ರಣಾಂಗಣದಲ್ಲಿ, ಶಸ್ತ್ರಾಸ್ತ್ರಗಳ ಆಹ್ವಾನದಲ್ಲಿ, ರಥಿಕರ ವೀರ ಘೋಷದಲ್ಲಿ. ಕೃಷ್ಣ, ಎಲ್ಲವನ್ನೂ ಕೇಳಿದೆಯಲ್ಲ, ಇನ್ನೂ ಇಲ್ಲಿಯೇ ನಿಂತಿರುವೆಯಲ್ಲ. ನೀನಿನ್ನು ಹೊರಡಬಹುದಲ್ಲ, ನನಗಿನ್ನು ಸಮಯವಿಲ್ಲ. ಸಮಯವಿಲ್ಲ? ಅಧರ್ಮ ಸುರೆಯಿಂದ ಉನ್ಮತ್ತನಾದವನಿಗೆ ಧರ್ಮಾಚಾರಣೆಗೆ ಸಮಯವೆಲ್ಲಿ? ಹಸಿದ ಬೇಟೆಯ ನಾಯಿಯಂತೆ ಮೃತ್ಯುವು ಬೆನ್ನಟ್ಟಿ ಬರುತ್ತಿರುವಾಗ ಮನುಷ್ಯನಿಗೆ ಸಮಯವೆಲ್ಲಿ? ಹತಭಾಗ್ಯ ಕುಮಾರ, ಇಷ್ಟೊಂದು ಅಸಹನೆಯಿಂದ ಕೂಡಿದವನಾಗಿ ಈ ಅಖಂಡ ಸಾಮ್ರಾಜ್ಯವನ್ನು ಆಳುವೆಯಾ? ಅದು ಸಾಧ್ಯವಿಲ್ಲ ಪುತ್ರ. ನೀನು ನಾಶವನ್ನು ಹೊಂದುವೆ. ಸಂಗಡ ಕುರುಕುಲವು ನಾಶವಾಗುವುದು. ನಿನ್ನೀ ವೃದ್ಧ ಅಂಧ ಪಿತನು ಶೋಕ ಸಾಗರದಲ್ಲಿ ಮುಳುಗುವನು. ನಾನು ಮಾತ್ರ ಅನನ್ಯ ಗತಿಗಳಾಗಿ ನೀರವವಾಗಿ ಅಳುತ್ತಾ ಆ ವಿಷಾದಮಯ ದೃಶ್ಯವನ್ನು ನೋಡಬೇಕಾಗುವುದು. ಈ ಪರಮಾತ್ಮ ಈ ಗಾಂಧಾರಿಯ ಕಪಾಲದಲ್ಲಿ ಎಂತಹ ಕರುಣ ಕಥೆಯನ್ನು ಬರೆದಿದೆ. ಅನರ್ಥವಾಯಿತು. ವಾಸುದೇವ, ಆ ದುರಾತ್ಮರನ್ನು ಬಂಧಿಸಲು ತಂತ್ರ ಹೂಡಿರುವರು. ಸಂಭವ. ನಾನು ದೂತನನ್ನು ಬಂಧಿಸುವುದು ರಾಜನೀತಿಗೆ ವಿರುದ್ಧ. ದುರ್ಯೋಧನನ ದರ್ಪವು ಇಷ್ಟೊಂದು ಮಿತಿ ಮೀರಿದೆ. ವಾಸುದೇವ, ಕೈ ಜೋಡಿಸಿ ಬೇಡುವೆನು, ನೀನಿಲ್ಲಿಂದ ಕೂಡಲೇ ಹೊರಟು ಹೋಗು. ಸಜ್ಜನರಿಂದ ಪರಿತ್ಯಕ್ತವಾದ, ದೇವರನ್ನು ಮರೆತ ಈ ಪಾಪಮಯವಾದ ರಾಜಸಭೆಯಲ್ಲಿ ಒಂದು ಕ್ಷಣವೂ ನಿಲ್ಲಬೇಡ. ಗಾಂಧಾರಿ ದೇವಿ, ದುರ್ಯೋಧನಿಗೆ ಎದುರಿ ನಾನಿನಿಂದ ಪಲಾಯನ ಮಾಡಲೇ? ಅದಿಂದಿಗೂ ಆಗತಕ್ಕ ಮಾತಲ್ಲ. ಕಂಸ, ಶಿಶುಪಾಲಾದಿ ದಾನವರನ್ನು ಸಂಹರಿಸಿದ ಈ ಕೃಷ್ಣನು ಒಬ್ಬ ದರ್ಪಾಂತನಾದ ಸಾಮಾನ್ಯ ಮನುಷ್ಯನಿಗೆ ಭೀತನಾಗಲೇ ತಾಯಿ. ರಾಜಮಹಿಷಿ, ಈ ಚಕ್ರದಲ್ಲಿ ಎಷ್ಟು ಶಕ್ತಿ ಇರುವುದನ್ನು ನೀನು ತಿಳಿದಿರುವೆ. ಇದರ ಕೋಟಿ ಅಂಶಗಳಲ್ಲಿ ಒಂದು ಅಂಶ ಹೊರಡರೆ ಸಾಕು, ಜಗತ್ತಿನ ಪ್ರಳಯವು ಪ್ರಾರಂಭವಾಗುವುದು. ಆಕಾಶ ಗ್ರಹಧಾರೆಗಳು ಮಕ್ಕಳ ತಿರುಗಳಿಂದ ಕುಡಿಯತೊಡಗುವವು. ಕೋಟಿ ಕೋಟಿ ದುರ್ಯೋಧನರು ಗತಪ್ರಾಣನಾಗಿ ಮರಳಿ ಉರುಳಾಡುವವರು. ಇಂತಹ ನಾನು
ಒಬ್ಬ ಬಲಹೀನನಾದ ಕೌರವನಿಗೆ ಭೀತನಾಗಲೇ ತಾಯಿ? ಭಯವಲ್ಲ ಪ್ರಭು, ದಾನವ ವಿಜಯ ಯಧುಪತಿಗೆ ಶತ್ರುಗಳ ಭಯವೇ, ಜಗದ್ರಕ್ಷಕನಿಗೆ ಪರಪಕ್ಷದ ಪರಾಜಯವೇ, ಗದಾ ಚಕ್ರಪಾಣಿಗೆ ವಿರೋಧಿಗಳ ಚಿಂತೆ. ಭಯಕ್ಕಾಗಿ ಹೇಳುತ್ತಿಲ್ಲ ವಾಸುದೇವ, ಆದರೆ ನನ್ನ ಸಮ್ಮುಖದಲ್ಲಿ ನನ್ನ ಗುರುವಿನ ಅವಹೇಳನವನ್ನು ನಾನು ಹೇಗೆ ಸಹಿಸಲಿ? ಅದು ನನ್ನ ಕುಲಾಂಗಾರನ ಪುತ್ರನ ಕೈಯಿಂದ. ಹೋಗು ಪ್ರಭು, ನೀನು ಭಕ್ತ ಪರಾಧೀನನಲ್ಲವೇ? ಆಕಾಶ ಭೂಮಿಗಳ ಅಳಿವಂತ ಪಾದ, ಕಾಳಿನ ನಾಶರದಿ ನುಡಿದಾಡಿದ ಪಾದ. ಆಕಾಶ ಭೂಮಿಗಳ ಅಳಿವಂತ ಪಾದ, ಕಾಳಿನ ನಾಶರದಿ ನುಡಿದಾಡಿದ ಪಾದ. ಕಾನನದಿ ಕಲ್ಲಾದ ಈ ಸತಿಗೆ ಜೀವನ ತಂದ. ಕಾನನದಿ ಕಲ್ಲಾದ ಈ ಸತಿಗೆ ಜೀವನ ತಂದ. ರಂಗನ ಪಾದದ ನಂದಿನಯ್ಯ, ಓ ಪಾಂಡುರಂಗ ಕಲಾವಿದಲ, ವೇಣುಗೋಪಾಲ ನಿನ್ನ ಪಾವನ ಪಾದಗಳ ಮಹಿಮೆಯ ವರ್ಣಿಸಿ ಮಾತುಗಳ ಕಾಣಿನ ತಂದೆ ಬಿಡಲ. ಓ ಪಾಂಡುರಂಗ ಕಲಾವಿದಲ, ಭಕ್ತಳ ಪ್ರಾರ್ಥನೆಯನ್ನು ಮನ್ನಿಸು. ನಿನ್ನ ಈ ಚರಣಗಳನ್ನು ಮುಟ್ಟಿ ಬೇಡುವೆನು, ಈ ಸ್ಥಾನವನ್ನು ತ್ಯಾಗ ಮಾಡು. ಹೇಳು ತಾಯಿ, ಈ ದಿನ ನಿನ್ನ ಸಲುವಾಗಿ ನಾನು ಹೇಳಿಯಂತೆ ಇಲ್ಲಿಂದ ಪಲಾಯನ ಮಾಡುವೆನು. ನಾನು ಯಾವ ಮಹತ್ಕರ ಆಸೆಯಿಂದ ಇಲ್ಲಿಗೆ ಬಂದೆನೋ ಅದು ದೀಪವನ್ನು ಮುಟ್ಟಿದ ಪತಂಗದಂತೆ, ಬಿರುಗಾಳಿಗೆ ಸಿಕ್ಕಿದ ಹುಳ್ಳುಗಡ್ಡೆಯಂತೆ. ಕ್ಷಣಕಾಲದಲ್ಲಿ ಆ ದುರ್ಯೋಧನ ಅಹಂಕಾರವು ನಾಶವಾಗಲಿ. ಆ ದುರ್ಯೋಧನ ಪ್ರಿಯ ಬಂಧುವಿಂದ ಆಲಿಂಗಿಸಲು ಬಂದನು. ಆದರೆ ಅವನ ಔದತ್ಯವು ನನ್ನ ಗೆಳತನದ ವರದ ಅಸ್ತ್ರವನ್ನು ವಜ್ರ ಮುಷ್ಟಿನಾಗಿ ಮಾರ್ಪಡಿಸಿತು. ಈ ಅಶಾಂತ ವಾತಾವರಣದಿಂದ ರೆಕ್ಕೆಗಳು ಹುಟ್ಟಿ ಆರುವ ಮೊದಲೇ ದುರ್ಮಾಣಕ್ಕೀಡಾಯಿತು. ಆಸೆಯಿಂದ ಬಂದ ನಾನು ನಿರಾಸೆಯಿಂದ ಹಿಂತಿರುಗುವೆನು. ಆದರೂ ಚಿಂತಿಲ್ಲ ರಾಜಮಹೇಶಿ, ಈ ದಿನ ನಿನ್ನ ಸಲುವಾಗಿ ಇಲ್ಲಿಂದ ಹೇಳಿದಂತೆ ಪಲಾಯನ ಮಾಡುವೆನು. ಪಲಾಯನ ಎಲ್ಲ ವಂಚಕ, ಅವನನ್ನು ಹಗ್ಗದಿಂದ ಬಂಧಿಸಿರಿ. ಕದಿ ಬೇಡೈಸು ಯೋಧನೆ ತೋರಿ ಗತಿ ಬಲೈಸು. ಕದಿ ಬೇಡೈಸು ಯೋಧನೆ ತೋರಿ ಗತಿ ಬಲೈಸು. ಅದೇ ಕಿಂತು ಬದರುವೆ, ಅದೇ ಮಾತ ಹೊಗಳುವೆ. ಅದೇ ಕಿಂತು ಬದರುವೆ, ಅದೇ ಮಾತ ಹೊಗಳುವೆ. ಕುಲಹೀನ ಕುಲವ ಮರೆತೆಯ ದುರದೋಳು ಕಡಿಯದೆ ಬಿಡುವೆ. ಕುಲಹೀನ ಕುಲವ ಮರೆತೆಯ ದುರದೋಳು ಕಡಿಯದೆ ಬಿಡುವೆ. ಕದನ ಈ ನಿನ್ನ ಮೋಸ ಸಗಿದೆ, ಈ ನಿನ್ನ ಮೋಸ. ಪರಮ ಪುರುಷನೆಂಬ ಬಿರುದನು ಒಡವೆಯೋಳ್ ಅಡಗಿವೆ ಕೆಡುಕನೆ. ಪರಮ ಪುರುಷ
ಅಡಗಿವೆ ಕೆಡುಕನೆ. ಕಡೆಗೂ ನನ್ನ ಮಾತನ್ನು ತಿರಸ್ಕರಿಸಿಬಿಟ್ಟೆ ಕುರುಕುಲದ ಕಳಂಕ ಸ್ವರೂಪ. ಪುರಸ್ಕರಿಸಲಾಗದ ಸಂದೇಶವನ್ನು ತಿರಸ್ಕರಿಸಿದ್ದು ಅನುಚಿತವಲ್ಲವೇ? ಯದುಕುಲದ ಕಳಂಕ ಸ್ವರೂಪ, ಕ್ಷತ್ರಿಯ ಕುಲದ ಕಳಂಕ ಸ್ವರೂಪ. ನಿನ್ನ ವರ್ತನೆ ಅಕ್ಷಮ್ಯ ಅಪರಾಧ. ನಿನ್ನ ವರ್ತನೆ ಅಕ್ಷಮ್ಯ ಅಪರಾಧ. ಅಪರಾಧಕ್ಕೆ ಶಿಕ್ಷೆ ಅದನ್ನು ತಾವೇ ನಿರ್ಣಯಿಸಬೇಕು. ಯಾರಿಗೆ ಏನೆಂದು? ನಮ್ಮ ಶಕುನಿ ಮಾವನವರು ನಿನ್ನನ್ನು ಉಚಿತ ರೀತಿಯಲ್ಲಿ ಬೀಳ್ಕೊಡಬೇಕೆಂದು ನನಗಾಗಲೇ ಮುಖ್ಯವಾದ ಸಲಹೆಯನ್ನಿತ್ತಿದ್ದಾರೆ. ಏನೆಂದು? ಶಕುನಿ ಮಾವನ ಸಲಹೆ ಎಂದ ಮೇಲೆ ಅದು ಅದ್ಭುತವಾಗಿಯೇ ಇರಬೇಕು. ನಿಮ್ಮ ಅದ್ಭುತವಾದ ಸತ್ಕಾರವನ್ನು ನಾನು ಅದ್ಭುತಕಾರನಾಗಿಯೇ ಸ್ವೀಕರಿಸು. ಬಂಧಿಸಿ ಕೃಷ್ಣನನ್ನ. ಯಾರನ್ನು ಬಂಧಿಸಿರೋ ಮಂದಿಗಳಿರ, ನಿಮ್ಮಿಂದ ಸಾಧ್ಯವಿಲ್ಲ. ದುರ್ಯೋಧನ, ಬಟ್ಟೆಯಿಂದ ಬೆಂಕಿಯನ್ನು, ಬೀಸಣಿಗೆಯಿಂದ ಗಾಳಿಯನ್ನು, ಮರಣ ಸಾಗರ ಪ್ರತಿಭಟಿಸಿ ಅಗ್ನಿಸಿದಿರಾ, ನಿಮ್ಮಿಂದ ಸಾಧ್ಯವಿಲ್ಲ. ಹೀಗೆ ನನ್ನನ್ನು ಬಂಧಿಸಿ. ಈ ಬೆದರಿಕೆ ಮಾತುಗಳಿಂದ ಪ್ರಯೋಜನವಿಲ್ಲ. ಬಂಧಿಸಿರಿ ಕೃಷ್ಣನನ್ನ, ಬಂಧಿಸಿರಿ. ಕೃಷ್ಣ